ಗಂಟಲು ನೋವು, ಗಂಟಲು ಕೆರೆತ, ಕಫ, ಕೆಮ್ಮು, ದಿನವಿಡೀ ಕಾಡುವಂತಹ ಕಿರಿಕಿರಿ, ರಾತ್ರಿಯಿಡೀ ಬಿಡದೆ ಕಾಡುವಂತಹ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಕಾಳುಮೆಣಸು, ಲವಂಗ, ಚಕ್ಕೆ, ಅಜ್ವೈನು, ಸೋಂಕಾಳನ್ನು ತೆಗೆದುಕೊಂಡು ಮಿಕ್ಸಿಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಪಾತ್ರೆಯಲ್ಲಿ ಸ್ವಲ್ಪ ಬೆಲ್ಲದ ಪುಡಿಯನ್ನು ಹಾಕಿಬಿಟ್ಟು ಬೆಲ್ಲ ಸ್ವಲ್ಪ ಕರಗಿದಾಗ ಮಾಡಿಟ್ಟಂತಹ ಪುಡಿಯನ್ನು ಹಾಕ್ಕೊಳ್ಳಿ. ಬೇಕಿದ್ರೆ ಸ್ವಲ್ಪ ಸಕ್ಕರೆಯನ್ನು ಕೂಡ ಸೇರಿಸ್ಕೋಬಹುದು. ಹಾಗೆಯೇ ಶುಂಠಿ ರಸನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲೇಹವನ್ನು ಲೇಹ ಬಿಸಿ ಇರುವಾಗಲೇ ಬಟರ್ ಪೇಪರ್ಗೆ ಸ್ವಲ್ಪವನ್ನು ಹಾಕಿಬಿಟ್ಟು ಚಾಕ್ಲೇಟನ್ನು ತಯಾರಿಸ್ಕೊಳ್ಳಿ. ಗಟ್ಟಿಯಾದ ನಂತರ ಇದನ್ನು ನೀವು ದಿನಕ್ಕೆ 2 ಬಾರಿ ತೆಗೆದುಕೊಳ್ಬಹುದು. ಚಿಕ್ಕ ಮಕ್ಕಳಿಗೆ ಒಂದು ಕೊಡ್ಬೋದು. ಈ ಚಾಕ್ಲೇಟ್ಗಳನ್ನು ನೀವು ಬಹಳ ದಿನಗಳವರೆಗೆ ಯೂಸ್ ಮಾಡ್ಕೊಳ್ಬಹುದು. ಇಂತಹ ಹೆಲ್ತ್ ಟಿಪ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.